Namaste friends, welcome back to my channel. Bani, ivatte beauty product in the ulid bagana, yav product ana hege use madodana helikortini. Iga nodi compact ana apply madide nanu first one video dalli. Iga next one video dalli kajal iga compact apply madid takshana now kajal ana use madbeku. Nodi Yavriti finishing Kortaide and Tele Nodar Boda. Yester dark black iti, while finishing Yavriti Kortaide and Udana, Nod Boda, waterproof new Hanadata Sadruno, Plint Agudilla, Hole in Pantandra, now Canal near Bandruno, spread Agudilla, Ashta Chanagi Nimu finishing Kodate. Next one bit Mascara apply Madid Mele, new eyeliner haki, Yak Pantra, first now eyeliner haki, Admele mascara use Madatin and Tandre, then again eyeliner haki, then agatandre, dark Agudilla. Huda? Nodi? Mascara, sorry, blusher. Blusher first use madid male, amele, eyeliner anna apply madkoli. Finishing chana kodate. Idad mele mascara na use madi, ill nortar bodu. Blusher anna yen madtare, chikkike use madtare. Makeup ige, but blusher and eye makeup iginu use maadabodu thumba chanagi finishing kodutte nortarbodu ee eyes ge equal maadi nodi yav chanagi kaanisutte anta hodalva illi naavu chikkige use maadodu blusher and eyes ginu use maadabodu thumba chanagi kodutte ಇಲ್ಲಿ ನೋಡ್ತಾ ಇರಬಹುದು ನೀವು ಜಾಸ್ತಿ ಬೇಡ ಸ್ವಲ್ಪನ ಅಪ್ಲೈ ಮಾಡ್ಕೊಂಡ್ರೆ ಸಾಕು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡ್ತಾ ಇರಬಹುದು ನೋಡಿ ಟು ಇನ್ ಒನ್ ಬ್ಲಷರ್ ಯೂಸ್ ಮಾಡಬಹುದು ಓಕೆ ಇವಾಗ ನೀವು ಐಲೈನರ್ ಅನ್ನು ಯೂಸ್ ಮಾಡಿ ಇವಾಗ ಅಪ್ಲೈ ಮಾಡಿ ನೋಡಿ ಇಲ್ಲಿ ನೋಡ್ತಾ ಇರಬಹುದು ಯಾವ ರೀತಿ ಫಿನಿಶಿಂಗ್ ಕಾಣಿಸ್ತಾ ಇದೆ ಅಂತ ಈ ಕಣ್ಣಿಗೆ ವಿಥೌಟ್ ಐಲೈನರ್ ವಿತ್ ಐಲೈನರ್ ಫಿನಿಶಿಂಗ್ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದು ಕಾಣಿಸ್ತಾ ಇರಬಹುದು ನಿಮಗೆ ಇಲ್ಲಿ ನೋಡಿ ಓಕೆ ನೋಡಿ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕೊಡುತ್ತೆ ನೋಡ್ತಾ ಇರಬಹುದು ಈಗ ನೆಕ್ಸ್ಟ್ ಒನ್ ಮಸ್ಕರ ಮಸ್ಕರ ಯಾಕೆ ಯೂಸ್ ಮಾಡೋದಪ್ಪ ಅಂದ್ರೆ ಕೆಲವರಿಗೆ ರೆಪ್ಪೆಗೆ ಹೇರ್ಸ್ ಕಡಿಮೆ ಇರುತ್ತೆ ಅವಾಗ ಏನಾಗುತ್ತೆ ಅಂತಂದ್ರೆ ಚೆನ್ನಾಗಿ ಕಾಣಿಸಂಗಿಲ್ಲ ಐ ಮೇಕಪ್ ಅದಕ್ಕೋಸ್ಕರನ ಮಸ್ಕರನ ಯೂಸ್ ಮಾಡೋದು ಡಾರ್ಕ್ ಮಾಡಲಿಕ್ಕೆ ಇಲ್ಲಿ ನೋಡ್ತಾ ಇರಬಹುದು ತೋರಿಸ್ತೀನಿ ವಿತ್ ಮಸ್ಕರ ವಿಥೌಟ್ ಮಸ್ಕರ ತೋರಿಸ್ತೀನಿ ನಿಮಗೆ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ
ನೋಡ್ತಾ ಇರ್ಬೋದು ರೆಪ್ಪೆ ಎಷ್ಟು ಚೆನ್ನಾಗಿ ಹೈಲೈಟ್ ಆಗುತ್ತೆ ನೋಡಿ. ನೋಡಿ ಈ ಕಡೆ ರೆಪ್ಪೆ ಕಾಣಿಸ್ತಾನೆ ಇಲ್ಲ, ಬಟ್ ಮಸ್ಕರ ಹಾಕಿದ್ದು ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ನೋಡ್ತಾ ಇರ್ಬೋದು. ಅಷ್ಟು ಚೆನ್ನಾಗಿ ಫಿನಿಷಿಂಗ್ ಕೊಡುತ್ತೆ ನೋಡಿ. ನೋಡಿ ಚೆನ್ನಾಗಿದೆ. ಬ್ಲ್ಯಾಕ್ ಡಾರ್ಕ್ ಬರುತ್ತೆ. ಕೆಲವೊಬ್ಬರು ಐ ಪೆನ್ಸಿಲನ್ನು ಯೂಸ್ ಮಾಡ್ಬೋದು, ಐಬ್ರೋ ಪೆನ್ಸಿಲನ್ನು ಯೂಸ್ ಮಾಡ್ಬೋದು. ಐಬ್ರೋ ತಿಕ್ಕ ಇರೋಲ್ಲಲ್ವ ಅವರಿಗೆ ಯೂಸ್ ಮಾಡ್ಬೋದು. ನಮ್ಮದು ಐಲೈನರು ಪೆನ್ಸಿಲು ಬರುತ್ತೆ ಮತ್ತು ಹೊಳ್ಳಿ ಲಿಕ್ವಿಡು ಬರುತ್ತೆ, ಎರಡೂ ಯೂಸ್ ಮಾಡ್ಬೋದು. ಯಾರಿಗೆ ಯಾವುದು ಕಂಫರ್ಟ್ ಆಗುತ್ತೆ ಅದನ್ನು ಯೂಸ್ ಮಾಡ್ಬೋದು. ಮತ್ತು ಚಿಕ್ಕಿಗೆ ನೀವು ಬ್ಲಷನ್ನು ಯೂಸ್ ಮಾಡ್ತೀನಿಪ್ಪ ಅಂತಂದರೆ ಯೂಸ್ ಮಾಡ್ಬೋದು. ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರುವುದಿಲ್ಲ. ಅಂಥವ್ರಿಗಷ್ಟು ನಾನು ಹೇಳ್ತಾ ಇರೋದು ಬ್ಲಷನ್ನು ಯೂಸ್ ಮಾಡ್ಬೋದು ಇದು ಹೈಲೈಟ್ ಆಗಲಿಕ್ಕೆ. ನೋಡಿ ಆಪ್ಷನಲ್, ನಿಮ್ಗೆ ಬೇಕಂದರೆ ಯೂಸ್ ಮಾಡಿ, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಲಿಪ್ ಬಾಮ್. ಲಿಪ್ ಬಾಮ್ ಲಿಪ್ ಬಾಮ್ ಯಾಕಪ್ಪ ಅಂತಂದರೆ ಈಗ ಚಳಿಗಾಲ ಇರೋದ್ರಿಂದ ಬಿರುಸಾಗಿರ್ತೈತೆ ತುಟ್ಟಿ. ಪ್ರತಿಯೊಬ್ಬರು 12 ತಿಂಗಳೂ ಯೂಸ್ ಮಾಡ್ತಾರೆ, ಬಟ್ ಏನಪ್ಪ ಅಂದರೆ ಪರ್ಟಿಕ್ಯುಲರ್ ಈ ತಿಂಗಳಲ್ಲಿ ಅದು ಡಿಸೆಂಬರ್ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ ಯೂಸ್ ಮಾಡಲೇಬೇಕು. ನೋಡಿ ಇದು ನಮ್ಮದು, ನಾನು ಲಾಸ್ಟ್ ಟೈಮ್ ನಾನು ಲಿಪ್ಸ್ಟಿಕ್ಕಿಂದು ವೀಡಿಯೋನ ಡೆಮೋ ಮಾಡಿ ಹಾಕಿದ್ದೆ ವಾಟರ್ ಪ್ರೂಫ್ ಅಂತೇಳಿ. ಅದರ ಲಿಂಕ್ ಬೇಕಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ನೋಡಿ. 12 ತಾಸು ನಿಮಗೆ ವಾಟರ್ ಪ್ರೂಫು, ಇದೇನು ಏನಾಗುತ್ತೆ ಅಂತಂದರೆ ರಿಮೂವ್ ಆಗೋದಿಲ್ಲ. ನೀವು ಫೇಸ್ ವಾಶ್ ಅಥವಾ ಸೋಪ್ ಹಾಕಿ ತೊಳೆದ್ರೂ ಹೋಗೋದಿಲ್ಲ, ನೀವು ಫೇಸ್ ವಾಶನ್ನ ಯೂಸ್ ಮಾಡಿ ರಿಮೂವ್ ಮಾಡಬೇಕು ಅಷ್ಟು. ನಿಮಗೆ ಚೆನ್ನಾಗಿ ಫಿನಿಷಿಂಗ್ ಕೊಡುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಚೆನ್ನಾಗಿದೆ, ರಿಸಲ್ಟು ಚೆನ್ನಾಗಿದೆ, ಯಾವುದೇ ಥರ ಸ್ಮೆಲ್ ಇಲ್ಲ, ಏನೂ ಇಲ್ಲ, ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸ್ಕಿನ್ ಅಂದರೆ ಸ್ಕಿನ್ ಬಿರುಸ್ ಆಗೋದಿಲ್ಲ, ತುಟ್ಟಿ ಸ್ಕಿನ್ ಬಿರುಸ್ ಆಗೋದಿಲ್ಲ. ಹೊಳೆ ಇನ್ನೊಂದು ಏನಪ್ಪ ಅಂದರೆ ಡಾರ್ಕ್ ರೆಡ್ ಇದೆ, ಇದು ಯೂಸ್ ಮಾಡ್ಬೋದು ಪ್ರತಿಯೊಬ್ಬರೂ. ಲಿಕ್ವಿಡ್ ಇದು ಗ್ಲಾಸಿ ಲಿಪಿ ಕೊಡುತ್ತೆ ಲಿಕ್ವಿಡು. ಸ್ವಲ್ಪ ಹಚ್ಚಿದ್ರೆ ಸಾಕು, ತುಂಬ ಡಾರ್ಕ್ನೆಸ್ ಕೊಡುತ್ತೆ. ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂದರೆ ಲಿಕ್ವಿಡ್ ಲಿಪ್ಸ್ಟಿಕ್ಕಲ್ಲಿ ಫಿನಿಷಿಂಗ್ ಚೆನ್ನಾಗಿ ಬರಲ್ಲ ಅಂತೇಳಿ ಲಿಪ್ ಲೈನರನ್ನು ಯೂಸ್ ಮಾಡ್ತಾರೆ. ಅವಶ್ಯವಾಗಿ ನಿಮಗೆ ಬೇಕಾಯಿತು ಅಂತಂದರೆ ಯೂಸ್ ಮಾಡ್ಬೋದು. ನೋಡಿ ಲಿಕ್ವಿಡ್ ಆಗಿರೋದ್ರಿಂದ ಇಲ್ಲಿ ಫಿನಿಷಿಂಗ್ ಕರೆಕ್ಟ್ ಕೊಡೋಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂತಂದರೆ ಲಿಪ್ ಲೈನರನ್ನು ಯೂಸ್ ಮಾಡಿ. ನಾರ್ಮಲ್ ಮೇಕಪ್ಪಿಗೆ ಅವಶ್ಯಕತೆ ಇಲ್ಲ, ಬಟ್ ಫಿನಿಷಿಂಗ್ ಚೆನ್ನಾಗಿ ಕೊಡಬೇಕು ಅಂತಂದರೆ ಲಿಪ್ ಲೈನರನ್ನು ಯೂಸ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಡಾರ್ಕ್ನೆಸ್ ಮತ್ತು ಹೊಳಿ ಫಿನಿಷಿಂಗ್ ಎಷ್ಟು ಚೆನ್ನಾಗಿ ಕೊಡ್ತಾ ಇದೆ ಅಂತೇಳಿ. ಇಲ್ಲಿ ತೋರಿಸ್ತೀನಿ ನಾನು, ಇದು ನೋಡಿ ಇಲ್ಲಿ ಹತ್ತಿದ್ದು ಕಾಣಿಸ್ತಾ ಇದೆ. ಇದಿನ್ನು ಡ್ರೈ ಆಗಿಲ್ಲ, ಇನ್ನೂ ಸ್ವೆಟ್ಟಿಂಗ್ ಐತಿ.
ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ನಿಮಗೆ ಯಾವುದೇ ಬಟ್ಟೆ ಅಥವಾ ಪೇಪರಿಗಾಯಿತು ಅಂಟೋದಿಲ್ಲ, ಅಷ್ಟು ಸೂಪರ್ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು 10 ಸೆಟ್ಸ್ ಲಿಪ್ಸ್ಟಿಕ್ ಬರುತ್ತೆ, ನೀವು ಕ್ರೀಮಿ ಇದನ್ನಾದರೂ ಯೂಸ್ ಮಾಡ್ಬೋದು. ಇದು ಚೆನ್ನಾಗಿದೆ, ಆದರೆ ವಾಟರ್ ಪ್ರೂಫ್ ಅಲ್ಲ. ಇವಾಗ ನೋಡಿ, ಇಷ್ಟು ಪ್ರಾಡಕ್ಟು ನಮ್ಮ ಕಡೆ ಇದ್ದಪ್ಪ ಅಂತಂದರೆ ನಾವು ಬ್ರೈಡಲ್ ಮೇಕಪ್ಪನ್ನು ಮಾಡ್ಕೋಬೋದು. ನೋಡಿ, ಇಷ್ಟು ಪ್ರಾಡಕ್ಟ್ ನಮಗೆ ಬೇಕೇ ಬೇಕು. ಒಂದು ನಾವು ಮೇಕಪ್ ಮಾಡ್ಕೊಳಕತ್ತೀವಪ್ಪ ಅಂದರೆ ಸಿಂಪಲ್ ಮೇಕಪ್ ಆದರೂ ಬೇಕು. ಒಂದು ಯಾವುದೇ ಒಂದು ಮೀಟಿಂಗಿಗೆ ಹೋಗ್ತಾ ಇದ್ದೀವಿ, ಒಂದೇನು ಡೆಮೋಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲಿ ಹೊರಗಡೆ ಯಾವುದೋ ಒಂದು ಆಫೀಸ್ಗೆ ಹೋಗ್ತಾ ಇದ್ದೇವೆ ಅಂತಂದರೆ ಇಷ್ಟು ಮೇಕಪ್ ಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಫಂಕ್ಷನ್ ವೇರ್ ಆದ್ರೂ ಈ ಮೇಕಪ್ಪನ್ನು ಮಾಡ್ಕೊಳ್ಳೇಬೇಕು. ಯಾಕಪ್ಪ ಅಂದರೆ ಅಷ್ಟು ನಿಮಗೆ ಬೆಳಗ್ಗೆ ಮಾಡ್ಕೊಂಡು ಸಾಯಂಕಾಲ ಮಟ ಆದ್ರೂ ನಿಮಗೆ ಅನ್ಕಂಫರ್ಟ್ ಆಗುವುದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಅನ್ಕಂಫರ್ಟ್ ಆಗುವುದಿಲ್ಲ, ಅಷ್ಟು ಸೂಪರಾಗಿದೆ. ನೋಡಿ, ನಿಮ್ಮ ಅನಿಸಿಕೆನ ತಿಳಿಸಿ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಅಂತೂ, ಯೂಸ್ ಮಾಡಿ. ನಿಮಗೇನಾದ್ರು ಪ್ರಾಡಕ್ಟ್ ಬೇಕಪ್ಪ ಅಂತಂದರೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ನಿಮ್ಮ ನಂಬರ್ ಮೆಸೇಜ್ ಮಾಡಿ, ಇಲ್ಲ ನನ್ನ ನಂಬರ್ ಕೇಳಿದರೆ ನಾನು ಕೊಡ್ತೀನಿ. ಯೂಸ್ ಮಾಡಿಕೊಂಡು ನೀವು ಪ್ರಾಡಕ್ಟನ್ನು ಬೈ ಮಾಡ್ಬೋದು. ಇಲ್ಲ ಇಲ್ಲಪ್ಪ ಅಂತಂದರೆ ನಿಮಗೆ ಮೇಕಪ್ ಪ್ರಾಡಕ್ಟ್ ಬೇಕಂತಂದರೆ ನಾನು ನಿಮ್ಮನೆಗೆ ಕೊರಿಯರ್ ಕಳಿಸ್ತೀನಿ. ನನಗೆ ನೀವು ನನಗೆ ಯಾವ ಪ್ರಾಡಕ್ಟ್ ಬೇಕು ಏನು ಅಂತೇಳಿ ನನ್ನ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಕೊರಿಯರ್ ಮುಖಾಂತರ ನಿಮಗೆ ಪ್ರಾಡಕ್ಟನ್ನು ನಾನು ಕಳಿಸ್ಕೊಡ್ತೀನಿ. ಥ್ಯಾಂಕ್ ಯು ಸೋ ಮಚ್, ಕೀಪ್ ವಾಚಿಂಗ್, ಕೀಪ್ ಸಪೋರ್ಟಿಂಗ್. ಥ್ಯಾಂಕ್ ಯು.